ನೋಡಿ ನನ್ನ ಓವರ್ಲಾಕ್ ಮಿಷಿನ್ನು ಮೇರಿಟ್ಟು ಮೇರಿಟ್ಟಲ್ಲಿ ಸಿಂಗರ್ ಅಂತ ಬಂದಿದೆ ನೋಡಿ ಸಿಂಗರ್. ಇದು ನಾನು ತೊಗೊಂಡಿದ್ದು ಹೊಸ ಮಿಷಿನ್ನೇ ತೊಗೊಂಡಿದ್ದು. ತುಂಬಾ ಕಷ್ಟ ಫ್ರೆಂಡ್ಸ್ ಇದು ದಾರ ಎರ್ಸೋದು. ನಾನಿನ್ನು ಕಲಿಬೇಕು ಅಂದ್ರೆ ಒಂದು ತಿಂಗಳು ನನಗೆ ಬೇಕೇನೋ. ಪರ್ಫೆಕ್ಟಾಗಿ ಕಲಿಬೇಕು ಅಂದರೆ ಕಲ್ತ ಮೇಲೆ ಖಂಡಿತ ತೋರಿಸ್ತೀನಿ, ಇಲ್ಲ ಅಂತಲ್ಲ. ಆದರೆ ಸಖತ್ ಕಷ್ಟ ಐತೆ ಹಾಕೋದು. ನಾರ್ಮಲ್ ಮಿಷಿನ್ ಥರ ಅಲ್ಲ ಇದು. ಅಂದರೆ ಒಂದ್ಸಲ ಹಾಕಿದ್ಮೇಲೆ ಆಮೇಲೆ ಈಗ ತುಂಬ ದಪ್ಪ ದಪ್ಪದ ಹಾಕ್ಕೊಂಬಿಡ್ಬೇಕು ನಾವು ಒಂದೇ ಸಲ. ಸಣ್ಣದೆಲ್ಲ ಯೂಸ್ ಮಾಡ್ತಿದ್ರೆ ಪದೇ ಪದೇ ಹಾಕ್ಬೇಕಾಗತ್ತೆ. ನೀವು ಬಿಲ್ ಕೇಳಿದ್ರೆ ಬಿಲ್ಲನ್ನು ತೋರಿಸ್ತೀನಿ ನೋಡಿ. ನಾನಿಲ್ಲಿ ಗೋಡೆಗೆ ಫಿಕ್ಸ್ ಮಾಡಿಸ್ಕೊಂಡಿದ್ದೀನಿ ನೋಡಿ, ಆಂಗಲ್ ಹಾಕ್ಕೊಂಡು ಇಲ್ಲೂ ಆಂಗಲ್ ಹಾಕಿದ್ದಾರೆ. ಇಲ್ಲಿಗೆ ಬೀಡಿಂಗ್ ಹಾಕಿದ್ರು ಹಂಗೆ ಇತ್ತು, ಹಂಗಾಗಿ ಇದು ಪೇಪರ್ ಟೇಪು ಗಮ್ ಹಾಕಿರೋದ್ರಿಂದ ಇಲ್ಲಿಗೆ ನಾಳೆ ತೆಗೀರಿ ಅಂತ ಹೇಳಿದ್ದಾರೆ. ತೆಗಿತೀನಿ ಇದನ್ನು. ಮತ್ತು ಇಲ್ಲಿ ದಾರಕ್ಕೆ ಇಲ್ಲಿ ಕೊಟ್ಟಿದ್ದರು. ನಾನು ಏನು ಇದೆಯೋ ಸ್ವಿಚ್ಗಳೆಲ್ಲ ಇಲ್ಲಿರೋದ್ರಿಂದ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಪೆಡಲಲ್ಲಿ ತುಳಿಯೋದ್ರಿಂದ ನೋಡಿ, ಪೆಡಲ್ಲು ಇಲ್ಲಿ ತುಳಿಯೋದು. ಇನ್ನು ನಾನು ಸ್ವಲ್ಪ ಸ್ಟಿಚ್ ಮಾಡಿದೆ ಫ್ರೆಂಡ್ಸ್, ಪರವಾಗಿಲ್ಲ, ಓಕೆ ಓಕೆ ನಂಗೆ ಬಂತು. ನನಗಿನ್ನ ಪರ್ಫೆಕ್ಟಾಗಿ ಬರ್ತಿಲ್ಲ, ನಾನು ಪ್ರಾಕ್ಟೀಸ್ ಆದಮೇಲೆ ತೋರಿಸ್ತೀನಿ ಒಂದು ದಿವಸ. ತೋರಿಸಿದ್ದಾರೆ ತುಂಬ ಜನ, ನೀವು ನೋಡ್ಬೋದು. ಆದರೆ ದಾರ ಹಾಕೋದು ಮಾತ್ರ ತುಂಬಾ ಕಷ್ಟ, ಈಸಿ ಅಂತೂ ಇಲ್ಲವೇ ಇಲ್ಲ, ಅದೊಂದು ಹೇಳ್ಬೋದು ಅಷ್ಟೇ. ತುಂಬಾ ಟೆಕ್ನಿಕ್ಕಾಗಿ ಹಾಕಬೇಕು. ಬಿಲ್ಲನ್ನು ತೋರಿಸ್ತೀನಿ ನೋಡಿ, ನಿಮ್ದು ಯಾವುದು ಅಂತ ಕೇಳಿದ್ರೆ. ಮತ್ತು ಇದು ನಾನು ಈ ರೀತಿ ಗೋಡೆಗೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ಇಲ್ಲಿ ಸ್ಟಿಚ್ ಮಾಡ್ತಿರ್ತೀನಿ, ಇಲ್ಲೇ ಓವರ್ಲಾಕನ್ನು ಮಾಡ್ಕೊಬೋದು. ಸ್ಪೇಸ್ ಇಲ್ಲ ನನ್ನ ಹತ್ರ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿಕೊಂಡೆ, ಇಲ್ಲಾಂದರೆ ಸ್ಟ್ಯಾಂಡೇ ತೊಗೊತಾ ಇದ್ದೆ. ನೀವು ಏನೇ ತೆಗೆದುಕೊಂಡ್ರು ಒರ್ಜಿನಲ್ಲಲ್ಲಿ ತೆಗೆದುಕೊಳ್ಳಿ ನೋಡಿ. ಮೆರಿಟ್ ಅಂದ್ಬಿಟ್ಟು ಈ ಥರ ಇದಿರಬೇಕು, ಆವಾಗ ನಿಮಗೆ ಒರ್ಜಿನಲ್ ಸಿಗುತ್ತೆ. ಏನು ಗೊತ್ತಾ, ಕಡಿಮೆ ದುಡ್ಡಿಂದೆಲ್ಲ ತೊಗೊಂಬಿಟ್ಟು ಆಮೇಲೆ ಪ್ರಾಬ್ಲಮ್, ಇವು ಏನು ಗೊತ್ತಾ, ಪ್ರಾಬ್ಲಮ್ ಬಂದರೆ ಕಷ್ಟ, ನಮ್ಗೆ ಗೊತ್ತಿರಲ್ಲ ಮೊದಲೇ ಅದ್ರ ಬಗ್ಗೆ. ಹಂಗಾಗಿ ಅಷ್ಟೇ ನಾನು ಹೇಳ್ತಾ ಇರೋದು. ಮತ್ತು ಈಗ ಮಿಷಿನ್ ರೇಟ್ ಎಲ್ಲ ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ನಾನು ತಂದಾಗ ಇದು ಬಂದು 9,000 ನಂದೇನು ಮೆರಿಟ್ ಇದೆ, ಇದು ಬಂದು ಸಾರಿ ಡರ್ಬಿ 9,200 ರೂಪಾಯಿ ಕೊಟ್ಟಿದ್ದೆ. ಹೇಳಬೇಕು ಅಂದರೆ 9,000 ಅವ್ರು 9,200 ತೊಗೊಂಬಿಟ್ಟಿದ್ರು ನನಗೆ, ಯಾಕಂದರೆ ಫಿಕ್ಸ್ ಮಾಡೆಲ್ಲ ಅವರೇ ಕೊಟ್ಟಿದ್ರು. ಹಂಗಾಗಿ ಇದನ್ನು ನಾನು ಬಿಲ್ಲೇ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು. ಇದರ ರೇಟ್ ಬಂದು ನನಗೆ ನೋಡಿ ಇಷ್ಟಕ್ಕೆ ಸಿಕ್ತು, 6,500 ಕೊಟ್ಟೆ ನಾನು ಇದಕ್ಕೆ. ಏನಕ್ಕಂತಂದರೆ ಟ್ಯಾಕ್ಸ್ ಕೂಡ ಇನ್ಕ್ಲೂಡ್ ಆಗಿದೆ ಇದರೊಳಗೆ. ಇಲ್ಲ ಅಂದರೆ ನಾನು ಸುಮ್ಮನೆ ಬಿಲ್ ಕೊಡಿ ಅಂತ ಅಂದ್ಬಿಟ್ಟು ಬಿಲ್ ಇಸ್ಕೊಂಬಂದಿದ್ದೀನಿ. ಮತ್ತು ಕಂಡೀಷನ್ ನೋಡಿದ್ರ, ಕಂಡೀಷನ್ ನೋಡಿ ಏನು ಗೊತ್ತಾ, ಒಂದ್ಸಲ ತೊಗೊಂಡೋದ್ರೆ ಎಕ್ಸ್ಚೇಂಜು ಇಲ್ವಂತೆ, ಮತ್ತು ತೊಗೊಳಲ್ಲ ಅಂತ, ವಾಪಸ್ ತೊಗೊಳಲ್ಲ ಅಂತ ಹೇಳಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಸೆಕೆಂಡ್ ಹ್ಯಾಂಡ್ಲೇ ಆಗ್ಬಿಡುತ್ತೆ ಒಂದ್ಸಲ ತಂದಮೇಲೆ. ನಾವು ಮಿಷಿನ್ ಯಾರಾದರೂ ಅಕಸ್ಮಾತ್ ತೊಗೊಬೇಕು ಅಂತಿದ್ರೆ ಮುಂಚೆನೇ ತಗೊಬೇಕಾಗಿತ್ತು, ನೀವು ತುಂಬ ಕಡಿಮೆಗೆ ಸಿಗೋದು. ವಿತ್ ಮೋಟರ್ 13,000 ಹೇಳ್ತಾವ್ರೆ, ಅದೇನು ನಿಜನೋ ಸುಳ್ಳು ನನಗೆ ಗೊತ್ತಿಲ್ಲ. ಯಾರೋ ಒಬ್ರು ಕೇಳಕ್ಕೆ ಬಂದಿದ್ರು, ಅವ್ರಿಗೆ ಹೇಳ್ತಾಯಿದ್ರು 11,000 ರೂಪಾಯಿ ಇದು ಮೆರಿಟ್ ಮಿಷಿನ್, ಮತ್ತು 2,900 ಏನೋ. ನಾನೇನು ಜೂಕಿ ತೋರಿಸ್ತೀನಿ ಮೋಟರ್ ವಿತೌಟ್ ಕಾರ್ಬನ್ ಅದನ್ನು ಹೇಳ್ತಾಯಿದ್ರು. ನನಗೆ ಶಾಕ್ ಆಯಿತು, 13,000 ರೂಪಾಯಿ ಅಂದರೆ ಜಾಸ್ತಿ ಆಗುತ್ತೆ. ಮತ್ತು ಓವರ್ಲಾಕ್ ಮಿಷಿನ್ನು ಅಷ್ಟೇ, ನಾನು ಇನ್ನೂ ಕಡಿಮೆ ಇರುತ್ತೆ ಅಂದ್ಕೊಂಡೆ ಹೋಗಿದ್ದು. ಆದರೂ ವಿತೌಟ್ ಸ್ಟ್ಯಾಂಡು ನನಗೆ ಸಿಕ್ಕಿರೋದು, ಸ್ಟ್ಯಾಂಡ್ ಇಲ್ಲ, ವಿತೌಟ್ ಸ್ಟ್ಯಾಂಡೇ ನಾನು 6,500 ರೂಪಾಯಿ ಕೊಟ್ಟಿದ್ದೀನಿ. ಬೇರೆ ಬೇರೆ ಕಂಪನಿದಿತ್ತು, ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಬ್ರ್ಯಾಂಡ್ ಯಾವುದು. ಯಾವಾಗಲೂ ನಾವು ಒಳ್ಳೆಯದನ್ನು ತೊಗೊಬೇಕು, ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡೋದು ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ನಾನು ಇನ್ನೂ ಪ್ರಾಕ್ಟೀಸ್ ಮಾಡಬೇಕು, ಮಾಡ್ತಾನೆ ಇರಬೇಕು, ಇಲ್ಲಾಂದ್ರೆ ಬರಲ್ಲ ಅದು, ಸುಲಭನಾಗಿ ಬರಲ್ಲ ಓವರ್ಲಾಕು, ನಾರ್ಮಲ್ ಥರ ಅಲ್ಲ ಅದು ಸ್ಟಿಚ್ಚು. ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ನಿಮ್ಗಳಿಗೆಲ್ಲ ತೋರ್ಸಕ್ಕೂ ನಾನು ಟ್ರೈ ಮಾಡ್ತೀನಿ, ಕಲಿತು ನಿಮಗೆ ತೋರಿಸ್ತೀನಿ. ನೇನು ಇಲ್ಲ ಬಿಲ್ ತೋರಿಸಿ ಅಂತ ಹೇಳಿದ್ರೆ ಬಿಲ್ ತೋರಿಸಿದ್ದೀನಿ. ನೆಲಮಂಗ್ಲದಲ್ಲಿ ಇದೊಂದೇ ಅಂಗಡಿ ಇರೋದು ಫ್ರೆಂಡ್ಸ್, ಗಾಯತ್ರಿ ಎಂಟರ್ಪ್ರೈಸಸ್ ಅಂದ್ಬಿಟ್ಟು. ನಾನು ತೊಗೊಂಬಂದೆ ವಿತ್ ಸ್ಟ್ಯಾಂಡ್, ಆದರೆ ಇನ್ನು 2,000 ಎಕ್ಸ್ಟ್ರಾ ಆಗುತ್ತೆ ಅಂದರು. ಅಂದರೆ 6,500 ಆಗುತ್ತೆ, ಮಿನಿಮಮ್ 8,000 ಆಗುತ್ತೆ.
ಈಗ ಓವರ್ಲಾಕ್ ಮಿಷಿನ್ 8,000 ಅಂದರೆ ನಾರ್ಮಲ್ ಮಿಷಿನ್ ನೀನು ಎಷ್ಟಾಗ್ಬೋದು? ಚಿಕ್ಕ ಮಿಷಿನ್ ಆದಷ್ಟು ನಾನು ಹೇಳ್ತೀನಿ, ತೊಗೊಂಬೇಡಿ ಅಂತ ಹೇಳ್ತೀನಿ, ಅಷ್ಟೇ, ನಾನು ಇನ್ನೇನು ಹೇಳಲ್ಲ. ಥ್ಯಾಂಕ್ ಯು ಫ್ರೆಂಡ್ಸ್.